नमस्कार गेळरे, यूट्यूब मीडिया चानल गे स्वागत। रैतर बेळे हानि परिहार 10,000 रूपाय वितरणे आगता इदे। आ ऋषक अवरिंद ओंदु बिग गुड न्यूस बंदिदे गेळरे, मत्तु रैतरिगे शीघ्रवे विशेष प्याकेज नीडबेकु एंदु माजी मुख्यमंत्री आद कुमार स्वामी अवरु आग्रहिसिद्दारे। ई ओंदु वीडियोदल्लि पूर्तियाद माहितियन्नु हेळिद्देने। वीडियोन नीवु स्किप माडदे पूर्ति नोडि। नीवु इदुवरेगे यूट्यूब मीडिया चानल गे सब्स्क्राइब माडिल्ल अंद्रे ईगले सब्स्क्राइब माडि, पक्कदल्लि काणिसुव बेल नोटिफिकेशन आन् माडिद्रे नावु हाकुव दिनेनित्यद वीडियोगळु नीवु मोदलु नोडबहुदु। ई ओंदु वीडियोन लाइक माड़ी मत्तु व्हाट्सएप नली प्रतियोबरिगू शेर माड़ी। बन्नि गेळरे, वीडियो स्टार्ट माडोण। मोदलने मुख्यद सुद्दि, बेळे परिहारवागि तक्षणवे 10,000 कोडुवंते अधिकारिगळिगे आर् अशोक अवरु सूचने नीडिद्दारे। हौदु गेळरे, कंदाय सचिवराद आर् अशोक अवरु अधिकारिगळिगे सूचिसिद्दु बेळे हानियाद एल्ल रैतरिगू 10,000 परिहार नीडबेकु एंदु हेळिद्दारे। सुद्दिगाररोंदिगे मातनाडिद इवरु, कर्नाटकदल्लि प्रवाहदिंद 90 जन मृतपट्टिद्दु मृतर कुटुंबगळिगे तला 5 लक्ष रूपायि परिहार नीडलागिदे, ಮತ್ತು ಮಳೆ ಪ್ರವಾಹದಿಂದ 24,942 ಕೋಟಿ ರೂಪಾಯಿ ಹಾನಿಯಾಗಿದೆ ಎಂದು ಹೇಳಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ಪರಿಹಾರಕ್ಕಾಗಿ ಪತ್ರವೂ ಕೂಡ ಬರೆದಿದ್ದು, ಕರ್ನಾಟಕದಲ್ಲಿ 180 ತಾಲ್ಲೂಕುಗಳನ್ನು ಪ್ರವಾಹ ಪೀಡಿತ ತಾಲ್ಲೂಕು ಎಂದು ಘೋಷಣೆ ಮಾಡಿದ್ದು, ಈ ಎಲ್ಲ ತಾಲ್ಲೂಕುಗಳಿಗೆ ಶೀಘ್ರವೇ ರೈತರಿಗೆ 10,000 ಪರಿಹಾರ ನೀಡಲು ಹೇಳಿದ್ದಾರೆ. ಗೆಳೆಯರೆ, ನೀವು ಕೂಡ ರೈತರಾಗಿ ನಿಮ್ಮ ಒಂದು ಊರು ಪ್ರವಾಹ ಪೀಡಿತ ಆಗಿದ್ದರೆ ಕಮೆಂಟ್ನಲ್ಲಿ ನಿಮ್ಮ ಊರಿನ ಹೆಸರನ್ನು ಈಗಲೇ ಹೇಳಿ. ಮತ್ತು 1,935 ಜಾನುವಾರುಗಳು ಕೂಡ ಮೃತಪಟ್ಟಿದೆ, 21.60 ಲಕ್ಷ ಹೆಕ್ಟರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ ಎಂದು ಕೂಡ ಪತ್ರದಲ್ಲಿ ಹೇಳಿದ್ದಾರೆ. ಪರಿಹಾರ ವಿತರಿಸಲು ಈಗಾಗಲೇ ಕ್ರಮ ತೆಗೆದುಕೊಳ್ಳಲಾಗಿದೆ ಮತ್ತು ರಾಯಚೂರು ಜಿಲ್ಲೆ ಹೊರತುಪಡಿಸಿ ಉಳಿದ ಎಲ್ಲ ಕಡೆಗಳಲ್ಲಿ 10,000 ಬೆಳೆ ಪರಿಹಾರ ವಿತರಣೆ ಆಗಲಿದೆ ಎಂದು ಹೇಳಿದ್ದಾರೆ. ಗೆಳೆಯರೆ, ರಾಯಚೂರು ಜಿಲ್ಲೆಯಲ್ಲಿ 3 ದಿನದಲ್ಲಿ ಪರಿಹಾರ ವಿತರಿಸಲು ಕೂಡ ಸೂಚನೆ ನೀಡಲಾಗಿದೆ. ಪ್ರವಾಹದಿಂದ 48,200 ಮನೆಗಳು ಹಾನಿಯಾಗಿದೆ. ಸಂಪೂರ್ಣ ಹಾನಿಗೊಳಗಾದ ಮನೆಗಳಿಗೆ 5 ಲಕ್ಷ ರೂಪಾಯಿ ಅಥವಾ ಭಾಗಶಃ ಹಾನಿಯಾದ ಮನೆಗಳಿಗೆ 3 ಲಕ್ಷ ರೂಪಾಯಿ ಪರಿಹಾರ ನೀಡಲಾಗುತ್ತಿದೆ ಎಂದು ಆರೋಷಕ ಅವರು ಮಾಹಿತಿ ನೀಡಿದ್ದಾರೆ. ಇನ್ನು ಮತ್ತೊಂದು ಮುಖ್ಯದ ಸುದ್ದಿ ಬರ್ತಾ ಇದೆ. ಎಚ್ಡಿ ಕುಮಾರಸ್ವಾಮಿ ಅವರಿಂದ ಎಲ್ಲ ರೈತರಿಗೆ ಒಂದು ಗುಡ್ ನ್ಯೂಸ್. ಹೌದು ಗೆಳೆಯರೆ, ರೈತರಿಗೆ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕು ಎಂದು ಮಾಜಿ ಮುಖ್ಯಮಂತ್ರಿಯಾದ ಎಚ್ಡಿ ಕುಮಾರಸ್ವಾಮಿ ಅವರು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಕಳೆದ 2 ವರ್ಷಗಳಿಂದ ಪ್ರವಾಹ ಮತ್ತು ಬೆಳೆ ನಷ್ಟದಿಂದ ರೈತರು ಕಂಗಾಲಾಗಿದ್ದಾರೆ. ರಾಜ್ಯದ ರೈತರನ್ನು ಉಳಿಸಿಕೊಳ್ಳಲು ಸರ್ಕಾರ ಶೀಘ್ರವೇ ಧಾವಿಸಬೇಕು. ಇದಕ್ಕಾಗಿ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಿದರೆ ಎಲ್ಲ ರೈತರಿಗೆ ಸಹಾಯ ಆಗುತ್ತದೆ ಎಂದು ಹೇಳಿದ್ದಾರೆ. ಗೆಳೆಯರೆ, ಇದೊಂದು ಮಾಹಿತಿ ಆಗಿತ್ತು. ನೀವು ಕೂಡ ರೈತರಾಗಿದ್ದರೆ ಯಾವ ಊರಿಂದ ನೀವು ಈ ಒಂದು ವಿಡಿಯೋ ನೋಡ್ತಿದ್ದೀರಿ ಎಂಬುದನ್ನು ಕೂಡ ಕಮೆಂಟ್ನಲ್ಲಿ ಹೇಳಿ. ಮತ್ತು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸ್ಕ್ರೀನ್ ಮೇಲೆ ಕಾಣುವ ವಿಡಿಯೋ ಕೂಡ ಹೋಗಿ ನೋಡಿ. ಗೆಳೆಯರೆ, ಬಹಳ ಮುಖ್ಯವಾದ ಮಾಹಿತಿಗಳನ್ನು ಹೇಳಿದ್ದೇನೆ. ತಪ್ಪದೆ ಆ ಒಂದು ವಿಡಿಯೋ ಕೂಡ ಸ್ಕ್ರೀನ್ ಮೇಲೆ ಕಾಣುವ ವಿಡಿಯೋನ ಈಗಲೇ ಕ್ಲಿಕ್ ಮಾಡಿ ಮತ್ತು ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟವಾದರೆ ಕಮೆಂಟ್ನಲ್ಲಿ ನಿಮ್ಮ ಅನಿಸಿಕೆಗಳನ್ನು ಮರೆಯದೆ ಈಗಲೇ ಹೇಳಿ.